नमस्कार स्नेहितरे, इवत्तु कुणिगल विधानसभा क्षेत्रद शेट्टिगेरे ग्रामदल्लिदीवि। इल्लि ओंदष्टु ग्रामस्थरु सेरिदारे। ई बारी विधानसभा चुनावणेगे यारिगे ओट हाक्तारे अंत अवरन्न केळि तिळ्कोळ्ळोण। बन्नि सर, नावु ओटु कांग्रेस पक्षक्के डाक्टर एच डि रंगनाथ अवरिगे ओट हाक्तीवि। अवरु बंदागिंद नमगे सुमारु अभिवृद्धि कार्यगळन्नु माडिदरु। आमेले इल्लि मूलतः देवरु नमदु मैलालिंगेश्वर अंत हेळिबिट्टु पुरातन कालद देवरु ಅದು ಅದರಲ್ಲಿ ವಿಗ್ರಹಗಳು ಮತ್ತು ಸುಮಾರು ಒಡವೆಗಳೆಲ್ಲ ನಾನು ನಶಿಸಿ ಹೋಗಿಬಿಟ್ಟಿದ್ದು. ನಾನು ಅವ್ರನ್ನ ಒಂದ್ಸರಿ ಹೋಗಿ ಭೇಟಿ ಮಾಡಿದ್ದಕ್ಕೆ, ಸರ್ ಹಿಂಗೆ ಪುರಾತನ ದೇವರು ನಮಗೆ ಅದನ್ನು ರೆಡಿ ಮಾಡಿಸೋಕ್ಕೆ ಅಷ್ಟೊಂದು ಆರ್ಥಿಕ ಶಕ್ತಿ ಇಲ್ಲ ಅಂದ ಸಂದರ್ಭದಲ್ಲಿ ಅವರೇ ಆಯ್ತಪ್ಪ ನಿಮ್ಮ ದೇವಾಲಯದ ಹತ್ರಕ್ಕೆ ಬರ್ತೀನಿ ಅಂತ ಹೇಳಿ ಬಂದು ಕುಂತು ನಮ್ಮ ಜೊತೆ ಎಲ್ಲ ಸುಮಾರು 1.5 ಗಂಟೆ 2 ಗಂಟೆಗಳ ಕಾಲ ಡಿಸ್ಕಸ್ ಮಾಡಿ ನಿಮ್ಮ ಸಮಸ್ಯೆ ಏನಿದೆ, ಏನು ಕಾಲೋನಿಗೆ ಏನೇನು ಕೆಲಸ ಆಗಬೇಕು ಅಂತ ಹೇಳಿ ಅವು ಎಲ್ಲನ ಪಟ್ಟಿ ಮಾಡಿಕೊಂಡು ಆಮೇಲೆ ಆಡಿದ ಮಾತಿನಂತೆ ಯಾರೋ ಬೆಂಗಳೂರಿನಲ್ಲಿ ಶಿಲ್ಪಿಗಳನ್ನ ಗೊತ್ತುಮಾಡಿ ಸುಮಾರು ಅಲ್ಲಿ 2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಅವ್ರಿಗೆ ನಮಗೆ ವಿಗ್ರಹಗಳನ್ನ ಮಾಡಿಸ್ಕೊಟ್ರು. ಆಮೇಲೆ ಇಲ್ಲಿ ನಮ್ಮ ಅಟ್ಟಿದೆ ನಮ್ಮ ಕಾಲೋನಿ ಹೆಣ್ಮಗಳು ಲಕ್ಕಮ್ಮ ಅಂತ ಹೇಳ್ಬಿಟ್ಟು ಬೇರೆ ಊರಿಗೆ ಅವ್ರನ್ನ ಕೊಟ್ಟು ವಿವಾಹ ಮಾಡಿತ್ತು. ಅಲ್ಲಿ ಗಾರಣಾಂತರದಿಂದ ಗಂಡನ ಮನೆ ಇರೋಕ್ಕಾಗ್ದಲೆ ಅಮ್ಮ ಇಲ್ಲಿಗೆ ವಾಪಸ್ ಬಂದ್ಬಿಟ್ಟು ಮರಳಿ ತವ್ರ ಮನೆಗೆ. ಅವರು ಸುಮಾರು ವರ್ಷದಿಂದ ಗುಡಿಸ್ಲಲ್ಲೇ ಇದ್ರು. ಈಗಲೂ ನೀವು ಅಲ್ಲಿ ಹೋಯ್ತಾ ಕೆಳಗಡೆ ಅವರು ರಸ್ತೆ ಪಕ್ಕದಲ್ಲಿ ನೋಡ್ಬೋದು. ಅವ್ರಿಗೆ ಯಾರೂ ಸಹ ನಾಯಕರು ಮನೆ ಕಟ್ಕೊಟ್ಟಿರಲಿಲ್ಲ. ಅವ್ರಿಗೆ ಏನೋ ಇದು ಸಮಸ್ಯೆ ಇದೆ, ಸೈಟ್ ಸಮಸ್ಯೆ ಇದೆ, ದಾಖಲೆಗಳು ಇಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಇವ್ರಿಗೆ ಎಚ್ ಡಿ ರಂಗನಾಥ್ ಅವರು ಗಮನಕ್ಕೆ ಬಂದ ತಕ್ಷಣ ಅವಾಗಲೇ ಇಮ್ಮಿಡಿಯೇಟಾಗಿ ಅವ್ರನ್ನ ಕರೆಸಿ ಆ ಜಾಗದನ್ನೆಲ್ಲ ಇತ್ಯರ್ಥ ಮಾಡಿ ಅವ್ರ ಅಣ್ಣತಮ್ಮದಿರಿಗೆ ಹೇಳಿ ಅಲ್ಲಿ ಒಂದು ಅವರು ವಾಸ ಮಾಡೋದಕ್ಕೆ ಒಂದು ಮನೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಜೊತೆ ಮುಕ್ತವಾಗಿ ಬರ್ತೀವಿ, ನಿಮ್ಮ ಸಮಸ್ಯೆ ಏನಿದೆ ಏನು ಎತ್ತ ಅಂತ ಹೇಳ್ಬಿಟ್ಟು ಒಳ್ಳೆ ವಿದ್ಯಾವಂತರು ವೈದ್ಯ ವೃತ್ತಿಯಲ್ಲಿ ನಿರತರಾಗಿರ್ತಕ್ಕಂಥವ್ರು ನಮಗೆ ಸಮಸ್ಯೆಗೆ ಹೆಚ್ಚಿನ ರೀತಿ ಸ್ಪಂದಿಸ್ತಾರೆ. ನಾವೆಲ್ಲ ಒಗ್ಗೂಡಿ ಅವ್ರಿಗೆ ನಾವು ಓಟ್ ಹಾಕ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಅವ್ರಿಗೆ ಸಹ ಓಟನ್ನು ಹಾಕ್ತೀವಿ. ಎಲ್ಲ ಒಂದು ಕಡೆ ಊರುಗಳಿಗೆ ಬರಲ್ಲ, ಕೈಗೆ ಸಿಗಲ್ಲ, ಅವ್ರನ್ನ ಎಮ್ ಎಲ್ ಎ ಮಾಡಿದ್ರೆ ಬೆಂಗಳೂರಿಗೆ ಹುಡ್ಕೊಂಡು ಹೋಗ್ಬೇಕನ್ನೋ ಮಾತನ್ನ ಹೇಳ್ತಾರೆ ಕೆಲವರು. ಇಲ್ಲ ಸರ್, ಸುಳ್ಳು ಅದು. ಇದೇ ವಿಚಾರವಾಗಿ ನಾವು ಒಂದು ಮಾದಿಗ ಜನಾಂಗದ ಒಂದು ಮೀಟಿಂಗ್ ಸೇರ್ಕೊಂಡಿತ್ತು. ಅವಾಗ ಫೋನ್ ಹಾಕಿದ್ರು ನಮ್ಮ ನಾಯಕರುಗಳೆಲ್ಲನ ಈ ತಿಳಿದ ಸಮುದಾಯ ಭವನದಲ್ಲಿ ಇನ್ನೊಂದು ಗಂಟೆ 1.5 ಗಂಟೆಗೆ ನಾನು ಬತ್ತಿನಪ್ಪ ಅಲ್ಲಿಗೆ ಅಂತ ಹೇಳಿ ಬಂದು ಅಲ್ಲಿ ನಮ್ಮ ಜನಾಂಗದ ಸುಮಾರು 100-150 ಜನ ಸೇರಿದ್ದು ನಾವಲ್ಲಿ. ನಾನು ಆ ಒಂದು ಮೀಟಿಂಗಿಗೆ ಹೋಗಿದ್ದೆ. ಅವತ್ತೇ ಬಂದು ಅಲ್ಲಿ ತಾಲೂಕು ಮಟ್ಟದಲ್ಲಿ ನಮಗೊಂದು ಸಮುದಾಯ ಭವನ ಆಗಬೇಕು ಅಂತ ನಮ್ಮ ಜನಾಂಗದ ಮುಖಂಡರು ನಾವು ಎಲ್ಲ ಒತ್ತಾಯ ಮಾಡ್ದೋ. ಆಯ್ತಪ್ಪ ನನಗೊಂದು ವಾರ ಟೈಮ್ ಕೊಡಿ, ಜಾಗದ್ದು ಎಲ್ಲಿ ಅಂತ ನೀವು ಗುರುತಿಸಿ ಹೇಳಿ ಅಂತ ಹೇಳಿಬಿಟ್ಟು ಹೇಳಿದರು. ಈಗಾಗಲೇ ಅದು ಪ್ರೋಸೆಸ್ ನಡೀತಾ ಇದೆ. ನಮ್ಮ ಜೊತೆ ಇದುವರೆಗೂ ಇದ್ದಂಥ ಎಮ್ ಎಲ್ ಎಗಳು ಯಾರೂ ಸಹ ಈ ರೀತಿ ಮುಕ್ತವಾಗಿ ಮಾತಾಡಲ್ಲ. ಇವರು ನಮ್ಮ ದೇವಸ್ಥಾನಕ್ಕೆ ಬಂದು ಸುಮಾರು 2 ಗಂಟೆಗಳ ಕಾಲ ಎಲ್ಲರನ್ನು ಏನಪ್ಪ ಸಮಸ್ಯೆ ಏನು, ನಿನ್ನ ಹೆಸರೇನು, ಎಷ್ಟು ಜಮೀನಿದೆ, ಏನು ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಒಳಗೆ ಏನು ನೀರಾವರಿ ಸೌಲಭ್ಯ ಬೇಕು, ಏನು ಮುಂದಿನ ದಿನದಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಎಲ್ಲ ಪಟ್ಟಿ ಮಾಡ್ಕೊಂಡು ಹೋಗಿದ್ದಾರೆ. ಇದಕ್ಕೆಲ್ಲ ಗ್ರಾಮಸ್ಥರು ಸಹ ಸಾಕ್ಷಿ ಇದ್ದಾರೆ. ಈಗ ಮುದ್ದಣ್ಣನಗೌಡರು ಜೊತೆಗಿದ್ರು, ಅವರು ಕೈ ಬಿಟ್ಟು ಹೋಗಿದ್ದಾರೆ. ಸೋಲೋ ಲಕ್ಷಣಗಳು ಹೆಚ್ಚಾಗಿದಾವ ಅಂತ? ಇಲ್ಲ ಸರ್, ನಾವು ಖಂಡಿತ ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕೋದು ಮುದ್ದಣ್ಣನಗೌಡರಲ್ಲಿ ಬೇರೆ ಪಕ್ಷದವರು ಯಾರೇ ಬಂದರೂ ಸಹ ನಾವು ಕಾಂಗ್ರೆಸ್ ಪಕ್ಷಕ್ಕೆ ರಂಗನಾಥ್ ಅವ್ರಿಗೆ ಓಟ್ ಹಾಕೋದು ಒಮ್ಮತದ ತೀರ್ಮಾನ ತಗೊಂಡಿದ್ದೀವಿ. ಇದನ್ನು ಗೆಲ್ತಾರೆ ಈ ಸತಿ? ಖಂಡಿತ ಗೆಲ್ತಾರೆ. ಯಜಮಾನ್ರೆ ಯಾರಿಗೆ ಓಟ್ ಹಾಕ್ತೀರಿ ಬರ್ರಿ? ಮೈಲಾರಲಿಂಗ, ಮೈಲಾರಲಿಂಗೇಶ್ವರನ ಅಭಿವೃದ್ಧಿ ಮಾಡಿದರೆ, ಮೈಲಾರಲಿಂಗೇಶ್ವರನ ಅಭಿವೃದ್ಧಿ ಮಾಡಿದರೆ ನಾವು ಅರ್ಷಿಕರಾಗಿದ್ದೀವಿ. ನಾವು ಖಂಡಿತವಾಗಿ ಅವರನ್ನೇ ಗೆಲ್ಲಿಸ್ತೀವಿ. ರಂಗನಾಥ್ ಅವರಿಗೆ ನಮಸ್ಕಾರ, ನಮಸ್ತೆ. ಯಜಮಾನ್ರೆ ನೀವು ಯಾರಿಗೆ ಓಟ್ ಹಾಕ್ತೀರಿ? ನಾವು ಅವರಿಗೆ ಸರ್ ಓಟ್ ಹಾಕ. ಏನಕ್ಕೆ ಓಟ್ ಹಾಕ್ಬೇಕು ರಂಗನಾಥ್ ಅವ್ರಿಗೆ? ನಮ್ಮ ಕಾಂಗ್ರೆಸ್ನವ್ರು ನಾವು, ಅವರು ನಮಗೆಲ್ಲ ಬಂದಿಲ್ಲೆಲ್ಲ ಇದು ಮಾಡವ್ರೆ, ನಮ್ಮ ಕಟಸಕ ನೋಡವ್ರೆ, ಅವ್ರಿಗೆ ನಾವು ಹಾಕ್ಬೇಕು. ಏನೋ ಊರಿಗೆ ಬರಲ್ಲ, ಅಭಿವೃದ್ಧಿ ಮಾಡಿಲ್ಲ ಅಂತಕ್ಕಂಥ ಮಾತು ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು. ಯಾಕೆ ಬಂದವರೇ ಬಂದಿದ್ದು ನಾವು ಆ ಥರ ಹೇಳೋಕ್ಕಾಯ್ತದೆ? ಅವೆಲ್ಲ ಸುಳ್ಳು. ನಮ್ಮ ಕಸ ಬಂದು ನೋಡವ್ರೆ, ನೋಡಿ ನಮ್ಮ ಜೊತೆ ಎಲ್ಲ ಮಾತಾಡಿ ನಮ್ಮೆಲ್ಲ ಎಲ್ಲ ತಿಳ್ಕೊಂಡು ಹೋಗ್ಯಾರೆ ಅಂತ ನಾವು ಇಲ್ಲ ಅಂತ ಹೇಳಕ್ಕಾಯ್ತದ? ನೀವು ಯಾರು ಓಟ್ ಹಾಕ್ತೀರಿ ಯಜಮಾನ್ರೆ? ಈ ತಾಲೂಕಿನ ಶಾಸಕರಾದಂಥ ರಂಗನಾಥ್ ಅವ್ರಿಗೆ ನಾವು ಓಟ್ ಮಾಡೋದು. ಈ ಬಾರಿನೂ ಕೂಡ ಓಟ್ ಮಾಡಿದ್ವಿ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಈ ತಾಲೂಕಿನಲ್ಲಿ ಶಾಸಕರು ಅಧಿಕಾರದಲ್ಲಿದ್ದಾರೆ, ಮುಂದೂ ಅವರೇ ಅಧಿಕಾರಕ್ಕೆ ಬರಲಿ ಅಂತ ನಾವೆಲ್ಲ ನಮ್ಮ ಗ್ರಾಮದವರೆಲ್ಲ ಒಟ್ಟು ಕುಟುಂಬದಲ್ಲಿ ಸೇರಿ ಭಾವಿಸ್ತಾ ನಾವೆಲ್ಲ ಒಗ್ಗಟ್ಟಾಗಿ ಶಾಸಕರಿಗೆ ಓಟು ಖಂಡಿತ ಮಾಡ್ತೀವಿ. ಮತ್ತು ನಮ್ಮ ಯುವಶಕ್ತಿಗೆ, ಗ್ರಾಮಕ್ಕೆ ಯಾವುದೇ ಸಮಯ ಸಂದರ್ಭಗಳಲ್ಲಾಗಲಿ ನಾವು ಫೋನ್ ಕಾಂಟ್ಯಾಕ್ಟಲ್ಲಾಗಲಿ ಇಲ್ಲ ಒಬ್ಬರೇ ವೈಯಕ್ತಿಕ ಆಗಲಿ ಹೋಗಿದ್ರೆ ಕಚೇರಿಗೆ ಸ್ಪಂದಿಸ್ತಾರೆ, ಮಾತಾಡ್ತಾರೆ, ನಮಗೆಲ್ಲ ಅಷ್ಟೇ ಒಂದು ಬೆಂಬಲವನ್ನು ನೀಡ್ತಾ ಇದ್ದಾರೆ. ನಮ್ಮ ದೇವಾಲಯದ ವಿಗ್ರಹಗಳು ಮತ್ತು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ದೇವರುಗಳನ್ನ ಪ್ರಭಾಳೆ ಮತ್ತು ಇತರೆ ಎಲ್ಲ ದೇವರ
ಸಾಮಾನು ಸ್ವಲ್ಪ ಸಡಿಲುಗೊಂಡಿದ್ದು ಅದನ್ನೆಲ್ಲ ನಮಗೆ ರೆಡಿ ಮಾಡಿಕೊಟ್ಟಿದ್ದಾರೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ ಅಂತೇಳಿ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ನಾವು ಇಂದಿನೂ ಕಾಂಗ್ರೆಸ್ನೇ ಮೂಲ ಮುಂದೆನೂ ಕಾಂಗ್ರೆಸ್ಯ ಒಗ್ಗೂಡಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಗೆಲುವನ್ನು ತೋರಿಸ್ತೀವಿ ಮುದ್ದಣ್ಣಮೇಗೌಡರು ನಿಮ್ಮ ಪಕ್ಷ ಬಿಟ್ಟು ಹೋಗಿದ್ದಾರೆ ಇದರಿಂದ ಏಟಾಗಲ್ವ ನಿಮ್ಮ ಶಾಸಕರಿಗೆ ಅವರು ಪಕ್ಷ ಬಿಟ್ಟು ಹೋಗಿದ್ದಾರೆ ಅನ್ನೋದು ಅದು ಅವ್ರ ತೀರ್ಮಾನ ನಮ್ಮ ಹಿಂದಿನ ಮೂಲದಿಂದಲೂ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀವಿ ನಾವು ಕಾಂಗ್ರೆಸ್ಗೆ ಸಹ ಬೆಂಬಲವನ್ನು ಕೊಡ್ತೀವಿ ಈ ಬಾರಿ ರಂಗನಾಥ್ ಗೆಲ್ತಾರ ಹಾ ಗೆಲ್ತಾರೆ ಸರ್ ನಮಸ್ತೆ ಶೆಟ್ಕೆರೆ ಗ್ರಾಮಸ್ಥರಿಗೆ ಕಾಲೋನಿಯಲ್ಲಿ ಅವಾಗ ಕೊರೋನಾ ಟೈಮ್ನಲ್ಲಿ ಅವ ತರಕಾರಿ ಒಂದು ಬೆಂಕಿಪಟ್ಟಣ ಆಗಲಿ ಒಂದು ಅಣ್ಣಂಪರ ಆಗಲಿ ಅವ ಬಂದು ಸಹಾಯ ಮಾಡ್ಯಾರ ನಮ್ಮ ಗ್ರಾಮಕ್ಕೆ ಇವತ್ತು ಅವ್ರನ್ನ ನೆನಬೇಕು ಮುಂದಿನ ಪಕ್ಷಕ್ಕೂ ಅವರೇಯ ಇದು ನಾವು ಈಗಲೂ ಅವ್ರಿಗೆಯ ಇದು ನಮ್ಮಿಂದ ಇನ್ನು ಅವ್ರಿಗೆ ಸಹಕಾರ ನಮಗೆ ಮುಂದೆ ಕೊಡಬೇಕು ಅವ್ರ ಎಮ್ಎಲ್ಎರು ನಾವು ಮಾಡ್ತೀವಿ ಅವ್ರು ಕೊಡಲಿಲ್ಲ ಕೊರೋನಾ ಟೈಮಲ್ಲಿ ಮನೆಗೆ ಊರುಗಳಿಗೆ ಬಂದಿಲ್ಲ ಅಂತ ಹೇಳ್ತಾರೆ ಇಲ್ಲ ಬಂದಿಲ್ಲ ಸರ್ ಬಂದು ತರಕಾರಿ ಕೊಟ್ಟು ಬೀದಿ ಬೀದಿಗೆಲ್ಲ ತರಕಾರಿ ಕೊಟ್ಟು ಮನೆ ಪ್ರತಿಯೊಂದು ಕಂಟೈನ್ ಮಾಡಿ ಬೆಂಕಿ ಪೌಡರ್ ಕೂಡ ಕೊಟ್ಟವ್ರಿ ಇವತ್ತು ನಾವು ಅದು ಹೇಳಬಲ್ಲ ನಾವು ಮಾಡ್ಯಾವ್ರೆ ಅದಕ್ಕೋಸ್ಕರ ನಾವು ಅವರೇ ಎಮ್ ಎಲ್ ಎ ಆಗಬೇಕು ಅವರಿಗೆ ಓಟ್ ಕೊಡಬೇಕು ಇನ್ನು ಮುಂದೆ ನಮ್ಗೆ ಬೇಕವರು ಗೆಲ್ತಾರೆ ರಂಗನಾಥ್ ಅವ್ರು ಕಂಡ್ರೆ ಗೆಲ್ತಾರೆ ರಂಗನಾಥ್ ಅವ್ರಿಗೆ ಯಾಕೆ ಓಟ್ ಹಾಕಬೇಕು ರಂಗನಾಥ್ ಅವರು ಬೆಂಗಳೂರಲ್ಲಿ ಇರ್ತಾರೆ ಜನರ ಕೈಗೆ ಸಿಗಲ್ಲ ಅಂತಕ್ಕಂಥದ್ದು ಮಾತು ಬೆಂಗಳೂರಲ್ಲಿರಲ್ಲ ಅವ್ರ ಊರಲ್ಲೇ ಇರ್ತಾರೆ ನಾವು ಎಲ್ಲ ಮುಂಚೆ ಎಲ್ಲ ದಳದಲ್ಲಿದ್ವಿ 25 ವರ್ಷ 30 ವರ್ಷದಿಂದ ದಳ ಬಿಟ್ಟು ಹೋಗಿರಲಿಲ್ಲ ರಂಗನಾಥ್ ಅವ್ರ ಕೆಲಸ ಕಾರ್ಯ ಏನು ಇಲ್ದಲೆ ಗೊತ್ತಿಲ್ದಲೇ ಇರೋದನ್ನೇ ಗೆದ್ದವ್ರೆ ಅಂತ ಅಂದರೆ ಇಷ್ಟೆಲ್ಲ ಕೆಲಸ ಮಾಡಿ ಅವ್ರು ಗೆಲ್ಸಕ್ಕೆ ಸೋಲ್ಸಕ್ಕೆ ಅವ್ರನ್ನ ಯಾರ ಕೈಲೂ ಆಗಲ್ಲ ಕುಣಿಗಲಲ್ಲಿ ಮುದ್ದಣ್ಣಮೇಗೌಡರು ಕೈ ಕೊಟ್ಟಿದ್ದಾರೆ ಕುಣಿಗಲ್ ಸಂಪರ್ಕ ಬಿಟ್ಟು ಅವರು ತುಂಬ ವರ್ಷ ಆಗಿದೆ ತುಮಕೂರಲ್ಲಿ ಆ ಕಡೆ ಹೋಗಿದ್ರು ಇವಾಗೆಲ್ಲ ಏನು ಅಂತ ಪರಿಣಾಮ ಬೀರಲ್ಲ ಅಂತ ಅನ್ಕೋತೀನಿ ಸೊ ಎಲ್ಲ ಒಂದು ಕಡೆ ಭಾಳಷ್ಟು ಜನ ಆರೋಪ ಮಾಡ್ತಾರೆ ಕೆಲಸ ಮಾಡಿಲ್ಲ ರಂಗನಾಥ್ ಅವರು ಅಭಿವೃದ್ಧಿ ಮಾಡಿಲ್ಲ ಊರ ಕಡೆ ಬರೋದಿಲ್ಲ ಮೊನ್ನೆ ಕೂಡ ಒಂದು ವಿಡಿಯೋ ವೈರಲ್ ಆಗಿತ್ತು ಏನು ಹೇಳ್ತಿದ್ದೆ ಇದ್ರ ಬಗ್ಗೆ ಅದೆಲ್ಲ ಬೇಕಂತ ಬೇರೆ ಪಕ್ಷದವ್ರು ಮಾಡಿರೋದಷ್ಟೇ ಒಂದು ಫೋನ್ ಮಾಡಿದ್ರೆ ಸಾಕು ನಮ್ಮ ಮನೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರೆ ಬರ್ತಾರೆ ಒಂದು MLA ಒಂದು ಪಾದಯಾತ್ರೆ ಮಾಡಿದ್ರು ಇದರಲ್ಲಿ ರಾಹುಲ್ ಗಾಂಧಿ ಅವ್ರು ಬಂದಿದ್ರು ಎಲ್ಲ MLAಗಳು ಒಳಗಡೆ ಇದ್ರು ಇವರೆಲ್ಲರೂ ಈಚ ಕಡೆ ಇದ್ಕೊಂಡು ಊಟ ಆಯ್ತಾ ತಿಂಡಿ ಆಯ್ತಾ ಜನಗಳ ಮಧ್ಯನೇ ಇದ್ರೆ ಹೊರತು ಒಂದು MLA ಆ ಥರ ಇರೋದನ್ನ ನಾನು ವೈಕೆ ರಾಮಯ್ಯನ ನೋಡಿದ್ದೆ ನಾವೇನು ರಾಜಕೀಯವಾಗಿ ಇದು ಮಾಡ್ತಾ ಇಲ್ಲ ವೈಕೆ ರಾಮಯ್ಯನ ಬಿಟ್ಟರೆ ನೆಕ್ಸ್ಟ್ ಇವರೇನು ನೀವು JDSಅಲ್ಲಿ ಇದ್ರಿ ಅಂತ ಹೇಳಿದ್ರಿ ಏನಕ್ಕೆ JDS ಬಿಟ್ಟಿದ್ದಾವೆ JDSಅಲ್ಲಿ ಏನಾಗಿದೆ ಅಂತಂದ್ರೆ ಇವಾಗ ಕುಟುಂಬ ರಾಜಕಾರಣ ಈಗ ಕುಮಾರಸ್ವಾಮಿಯ ಮನೇಲಿ ಹೆಂಗಿದೆಯೋ ಇಲ್ಲಿ ನಮ್ಮ ನಾಗರಾಜ ಅವ್ರ ಮನೆಯಲ್ಲೂ ಹಂಗೇನೆ ಈಗ ಆಲೆ ಅವ್ರ ಮಕ್ಕಳುಗಳು ಇಬ್ಬರು ರೆಡಿ ಅವರೇ ಈ ಸಲನೇ ರೆಡಿ ಇದ್ದರು ಕಂಟೆಸ್ಟ್ ಮಾಡಬೇಕು ಅಂತ ಕುಮಾರಸ್ವಾಮಿ ಅವರೇನೋ ಬಂದು ಹೇಳಿ ಇದು ಮಾಡು ಈಗ ಅವ್ರ ತಮ್ಮ ರಾಜಕೀಯದಲ್ಲಿದ್ದಾರೆ BJP ಅಲ್ಲಿದ್ದಾರೆ ಇವರು ದಳದಲ್ಲಿದ್ದಾರೆ ಇವ್ರ ಮಕ್ಕಳುಗಳೆಲ್ಲ ರೆಡಿ ಇದ್ದಾರೆ ತಾಲೂಕು ಪಂಚಾಯತ್ನೂ ಇವ್ರದೇ ಜಿಲ್ಲಾ ಪಂಚಾಯತ್ನೂ ಇವ್ರದೇ ಎಲ್ಲ ಹಿಂಗಿರುವಾಗ ಯಾರನ್ನ ಇದು ಮಾಡ್ತಾರೆ ಅವರು ಕಾರ್ಯಕರ್ತರು ಯಾರು ಬೆಳೆಯೋಕ್ಕಾಗತ್ತಲ್ಲಿ ಅಷ್ಟೇ ನಾನು ಕಾಂಗ್ರೆಸ್ನಲ್ಲಿದ್ದರೆ ಬೆಳಿಬೋದಾ ಬೆಳಿಬೋದು ಬೆಳೆಸ್ತಾರೆ ಇವಾಗ ರಂಗನಾಥ್ ಅವರು ಹುಡುಗರುಗಳಿಗೆ ಆಗಲಿ ಕೂಡ ಪ್ರೋತ್ಸಾಹ ನೋಡಿದ್ರೆ ಅವ್ರನ್ನ ಯಾರು ಇದು ಮಾಡೋಕ್ಕಾಗಲ್ಲ ಈಗಿನ ಇರೋ ಪರಿಸ್ಥಿತಿಯಲ್ಲಿ ಹೇಳಿ ಈಗ ಇನ್ನು ಜೀವ ಮಾತ್ರವಾಗಿ ದೇವೇಗೌಡರು ಬದುಕಿವ್ರೆ ಇದೊಂದು ಸತಿ ಅವ್ರಿಗೆ ಹಾಕ್ಬಿಡ್ಬೇಕು ಅಂತ ಮಾಡಿದ್ದೀವಿ ನಾವು ಇಲ್ಲಿ ರಂಗನಾಥ್ ಅವ್ರು ಏನು ಕೆಲಸ ಮಾಡಿಲ್ವಾ ಹೆಂಗೆ ಮಾಡವ್ರೆ ಏಕ ಬಂದ್ರಲ್ಲ ರೋಡಲ್ಲಿ ಏಕ ಹಂಗೆ ಮಾಡಿರೋದು ಎಲ್ಲ ಊರಿಗೂ ಹಂಗೆ ಮಾಡಿರೋದು ಹೌದಾ ಈಗ ನೀವು ರೋಡಗೆ ಬಂದ್ರಲ್ಲ ಈಗ ಈಗ ದೇವೇಗೌಡರಿಗೆ ಹಾಕ್ಬೇಕು ಅಂತ ಇದ್ರೆ ಒಟ್ಟು ಅವ್ರಿಗೆ ಹಾಕ್ತೀವಿ ಯಜಮಾನ್ರೆ ನೀವೇ ಯಾರಿಗೆ ಹಾಕ್ಬೇಕು ಅಂದ್ಕೊಂಡಿದ್ರಿ ಒಟ್ಟು ನಾವು ಹೇಳೋದು ನೀನು ಕೇಳ್ತಾರೆ ನೀನು ಒಂದ್ ಹೇಳೋ ಹೇಳಿ ಹೇಳಿ ಯಾರಿಗೆ ಹಾಕ್ತಿರಿ ಒಟ್ಟು ನಾವು ದೇವೇಗೌಡ ಯಾಕಣ ಅಂತ ಸರಿ ದೇವೇಗೌಡರಿಗೆ ಹಾಕ್ಬೇಕು ಅಂತ ಯಾಕೆ ಇದು ಸೆಟ್ಟಿಗೆರೆ ಗ್ರಾಮದ ಒಂದಷ್ಟು ಗ್ರಾಮಸ್ಥರ ಮಾತು ಈ ಹಿಂದೆ ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುಕೂಲಗಳನ್ನು ರಂಗನಾಥ್ ಅವರು ಮಾಡಿಕೊಟ್ಟಿದ್ದಾರೆ ದೇವರ ಕೆಲಸಗಳನ್ನು ಮಾಡಿದ್ದಾರೆ ಕೊರೋನಾ ಸಮಯದಲ್ಲಿ ನಮಗೆ ರೇಷನ್ ಕೊಟ್ಟಿದ್ದಾರೆ ಬೆಂಕಿಪಟ್ಟಣ ಸಮೇತ ನಮಗೆ ಕೊಟ್ಟಿದ್ದಾರೆ ಅವರು ಬೆಂಗಳೂರಲ್ಲಿಲ್ಲ ಊರಲ್ಲೇ ನಮ್ಮಗಳ ಮಧ್ಯೆ ಓಡಾಡ್ತಾ ಶಾಸಕರಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ ಈ ಬಾರಿ ನಾವೆಲ್ಲ ರಂಗನಾಥ್ ಅವರಿಗೆ ಮತವನ್ನು ಹಾಕ್ತೀವಿ ಅವರನ್ನು ಮತ್ತೆ MLA ಆಗಿ ಮಾಡ್ತೀವಿ ಅಂತಕ್ಕಂಥದ್ದು ಶೆಟ್ಟಿಗೆರೆ ಗ್ರಾಮಸ್ಥರ ಒಂದಷ್ಟು ಮಾತು